ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಸೋಲಾರ್ ವಾಟರ್ ಹೀಟರ್ ಸೀರೀಸ್ ಕನೆಕ್ಷನ್ ಹೇಗೆ ಮಾಡೋದು, ಅದರಿಂದ ಏನು ಅಡ್ವಾಂಟೇಜು ಮತ್ತು ಡಿಸ್ಅಡ್ವಾಂಟೇಜ್ ಅನ್ನೋದನ್ನ ತಿಳ್ಕೊಳ್ಳೋಣ. ನಮಗೊಂದು 500 ಲೀಟರ್ ಅಥವಾ 1000 ಲೀಟರ್ ಸೋಲಾರ್ ವಾಟರ್ ಹೀಟರ್ ರಿಕ್ವೈರ್ಮೆಂಟ್ ಇದೆ ಅಂತಂದಾಗ ನಾವು ಅದನ್ನು ಸಿಂಗಲ್ ಟ್ಯಾಂಕ್ ಸೋಲಾರ್ ವಾಟರ್ ಹೀಟರ್ಗೆ ಹೋಗೋ ಬದಲು 2-3 200 ಲೀಟರ್ ಅಥವಾ 250 ಲೀಟರ್ನ ಸೀರೀಸ್ ಕನೆಕ್ಷನ್ ಮಾಡಿದಾಗ ಅದರ ಪರ್ಫಾರ್ಮೆನ್ಸ್ ತುಂಬಾ ಇಂಪ್ರೂವ್ ಆಗುತ್ತೆ. ಪರ್ಫಾರ್ಮೆನ್ಸ್ ಹೆಂಗೆ ಇಂಪ್ರೂವ್ ಆಗುತ್ತೆ? ಮೇನ್ಲಿ ಬಿಕಾಸ್ ಆಫ್ ಕೋಲ್ಡ್ ವಾಟರ್ ಮಿಕ್ಸಿಂಗ್ ಈಸ್ ಅವಾಯ್ಡೆಡ್. ಫಸ್ಟ್ ಇರೋವಂಥ ಒಂದು ಸೋಲಾರ್ ವಾಟರ್ ಹೀಟರ್ಗೆ ಮಾತ್ರ ಡೈರೆಕ್ಟ್ ಕೋಲ್ಡ್ ವಾಟರ್ ಬರುತ್ತೆ. ಅದರ ನಂತರ ಇರೋ ಸೋಲಾರ್ ವಾಟರ್ ಹೀಟರ್ ಇನ್ಪುಟ್ಟಿಗೆ ಈ ಫಸ್ಟ್ ಟ್ಯಾಂಕಿಂದ ಬಿಸಿಯಾಗಿರೋ ನೀರು ಹೋಗೋದ್ರಿಂದ ಅಲ್ಲಿ ಅದು ಮತ್ತೆ ಹೀಟ್ ಆಗುತ್ತೆ. ಆವಾಗ ಸೆಕೆಂಡ್ ಟ್ಯಾಂಕಿಂದ ಬರೋ ಔಟ್ಪುಟ್ಟು ತುಂಬ ಬಿಸಿಯಾಗಿರುತ್ತೆ. ಇಷ್ಟೇ ಅಲ್ಲ, ಇದರಲ್ಲಿ ಬೇರೆ ಅಡ್ವಾಂಟೇಜ್ ಲೈಕ್ ಈಸಿ ಟು ಟ್ರಾನ್ಸ್ಪೋರ್ಟ್ ಆ್ಯಂಡ್ ಇನ್ಸ್ಟಾಲ್, ಆಮೇಲೆ ಶಿಫ್ಟಿಂಗ್ ಮಾಡೋದಕ್ಕೆ ಲಿಫ್ಟಿಂಗ್ ಮಾಡೋದಕ್ಕೂ ಈಸಿ ಆಗಿರುತ್ತೆ. ಆಮೇಲೆ ಸರ್ವಿಸ್ ಫ್ರೆಂಡ್ಲಿ ಆಗಿರುತ್ತೆ. ಏನಾದರೂ ಒಂದು ಬ್ರೇಕ್ ಡೌನ್ ಆಯಿತು ಅಂದರೆ ಬೈಪಾಸ್ ಲೈನ್ ಮಾಡಿಕೊಂಡು ಮಿಕ್ಕಿರೋ ಸೋಲಾರ್ಗಳಿಂದ ಬಿಸಿನೀರು ಬರೋ ಥರ ಮಾಡ್ಕೋಬೋದು. ಈ ಥರ ಸುಮಾರು ಅಡ್ವಾಂಟೇಜಸ್ ಸಿಗುತ್ತೆ ನಮಗೆ. ಈ ರೀತಿ 2-3 ಸೋಲಾರ್ ವಾಟರ್ ಹೀಟರ್ಗಳನ್ನ ಸೀರೀಸ್ ಕನೆಕ್ಷನ್ ಮಾಡಿದ್ರೆ ಈಚ್ ಆ್ಯಂಡ್ ಎವ್ರಿ ಸೋಲಾರ್ ವಾಟರ್ ಹೀಟರ್ ಮಸ್ಟ್ ಬಿ ಪ್ರೊವೈಡೆಡ್ ವಿತ್ ಏರ್ ವೆಂಟ್ ಪೈಪ್. ಅದರ್ ದ್ಯಾನ್ ದಿಸ್ ನಮಗೆ ಸ್ವಲ್ಪ ಪ್ರೈಸ್ ವೈಸು ಜಾಸ್ತಿ ಅಂತ ಅನಿಸ್ಬೋದು. 2 ಸಿಸ್ಟಮ್ ಹಾಕಿದವಾಗ ಪ್ರೈಸ್ ಜಾಸ್ತಿ ಆಗುತ್ತೆ, ಸಿಂಗಲ್ ಸಿಸ್ಟಮ್ ಹೋದಾಗ ಸ್ವಲ್ಪ ಪ್ರೈಸ್ ಕಮ್ಮಿ ಅನಿಸುತ್ತೆ. ಬಟ್ ಹಾಟ್ ಆ್ಯಂಡ್ ಕೋಲ್ಡ್ ವಾಟರ್ ಮಿಕ್ಸಿಂಗ್ ತುಂಬ ಕಮ್ಮಿ ಇರೋದ್ರಿಂದ ಪರ್ಫಾರ್ಮೆನ್ಸ್ ಈಸ್ ಫಾರ್ ಬೆಟರ್. Any solar water heater requirement in and around Bangalore, please call us. Thank you.